ಯೂನ್ ಸುಕ್ ಯೂಲ್ ಏನಪ್ಪ ಹೇಳ್ತಿದ್ದಾನೆ ಅಂತ ಅನ್ಕೋಬೇಡಿ, ಇದು ಸೌತ್ ಕೊರಿಯಾದ ಲೇಟೆಸ್ಟ್ ಹೊಸ ಪ್ರೆಸಿಡೆಂಟ್ನ ಹೆಸರು. ಈ ಹೊಸ ಪ್ರೆಸಿಡೆಂಟ್ಗೆ ಕ್ವಾಡ್ಗೆ ಮೆಂಬರ್ ಆಗಬೇಕು ಅಂತ ಆಸೆ. ಹಾಗಾದರೆ ಕ್ವಾಡಲ್ಲಿ ಯಾವ್ಯಾವ ರಾಷ್ಟ್ರಗಳಿದೆ, ಕ್ವಾಡ್ನ ಅಜೆಂಡಾ ಏನು, ಒಂದು ವೇಳೆ ಸೌತ್ ಕೊರಿಯಾ ಕ್ವಾಡ್ಗೆ ಜಾಯ್ನ್ ಆದರೆ ಸೌತ್ ಕೊರಿಯಾಗಿರುವಂತಹ ಸಮಸ್ಯೆಗಳೇನು, ಬನ್ನಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಭೂಗೋಳ ಚಾನಲ್ಗೆ ಸ್ವಾಗತ. ವಿಡಿಯೋಗೆ ಹೋಗೋಣ. ಸೊ ಕ್ವಾಡ್ನ ಬ್ಯಾಕ್ಗ್ರೌಂಡ್ ಅರ್ಥ ಮಾಡ್ಕೋಬೇಕು ಅಂದರೆ ನಾವು 2014ಕ್ಕೆ ರಿವೈಂಡ್ ಆಗಬೇಕು. 2004ರಲ್ಲಿ ಸುನಾಮಿ ಆಗುತ್ತೆ. ಈ ಸುನಾಮಿಯಿಂದ ಇಂಡೋ ಪೆಸಿಫಿಕ್ ರಾಷ್ಟ್ರಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ. 200,000ಕ್ಕೂ ಹೆಚ್ಚು ಜನ ಸಾಯ್ತಾರೆ. ಅದು ಭಾರತ, ಜಪಾನ್ ಇದೆಲ್ಲ ಬಹಳ ದೊಡ್ಡ ಸಮಸ್ಯೆಗೆ ಆಳಾಯಿತು ಈ ಸುನಾಮಿಯಿಂದ. ಅವಾಗ ಏನಾಯಿತು, ಈ ಸುನಾಮಿಗೆ ಒಂದು ಪರಿಹಾರ ಹುಡುಕ್ಬೇಕಲ್ಲ, ತುಂಬ ಡ್ಯಾಮೇಜ್ ಆಗಿದೆ, ಎಲ್ಲ ಏನೋ ಬಿಲ್ಡಿಂಗ್ಸ್ ಬಿದ್ದೋಗಿರುತ್ತೆ, ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಬೇಕು. ಆರ್ಥಿಕ ಪರಿಸ್ಥಿತಿ ಎಷ್ಟೊಂದು ರಾಷ್ಟ್ರಗಳಲ್ಲಿ ಸಮಸ್ಯೆ ಆಗಿರುತ್ತೆ, ಅದು ಎಸ್ಪೆಷಲಿ ಇಂಡೋ ಪೆಸಿಫಿಕ್ ರಾಷ್ಟ್ರಗಳಿದೆಯಲ್ಲ, ಭಾರತ, ಜಪಾನ್, ವಿಯೆಟ್ನಾಮ್ ಇಲ್ಲೆಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗಿರುತ್ತೆ. ಆವಾಗ 4 ರಾಷ್ಟ್ರಗಳು ಈ ಸುನಾಮಿಗೆ ಪರಿಹಾರ ಹುಡುಕಬೇಕು ಅಂತ ಮುಂದಾಗುತ್ತೆ, ಒಂದು ಮಾನವೀಯತೆ ದೃಷ್ಟಿಯಲ್ಲಿ. ಏನಕ್ಕೆ ಇದನ್ನು ಮಾನವೀಯತೆಯ ದೃಷ್ಟಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಪರ್ಟಿಕ್ಯುಲರ್ ಕೆಲಸಕ್ಕೆ ಈ 4 ರಾಷ್ಟ್ರಗಳ ನಡುವೆ ಯಾವುದೇ ಒಂದು ಒಪ್ಪಂದವಿಲ್ಲ. ಅವರ ಒಂದು ಅಜೆಂಡಾ ಒಂದು ಪರಿಹಾರ ಹುಡುಕಬೇಕು, ಸುನಾಮಿ ಆಗಿದೆ, ಸುಮಾರು ಜನ ಸತ್ತೋಗಿದ್ದಾರೆ, ತುಂಬ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗಿದೆ, ಇದಕ್ಕೊಂದು ಪರಿಹಾರ ಹುಡುಕಬೇಕು ಅನ್ನೋದೇ ಈ 4 ರಾಷ್ಟ್ರದ ಅಜೆಂಡಾ. ಈ 4 ರಾಷ್ಟ್ರಗಳು ಯಾವುದು ಅಂತಂದರೆ ಭಾರತ, ಯುನೈಟೆಡ್ ಸ್ಟೇಟ್ಸ್, ಜಪಾನ್ ಹಾಗೂ ಆಸ್ಟ್ರೇಲಿಯಾ. ಈ 4 ರಾಷ್ಟ್ರಗಳು ಸುನಾಮಿ ಟೈಮಲ್ಲಿ ತುಂಬ ಅಂದರೆ ಒಟ್ಟಿಗೆ ಕೆಲಸ ಮಾಡಿ ಇದಕ್ಕೆ ಪರಿಹಾರವನ್ನು ಹುಡುಕ್ತಾರೆ. ಪರಿಹಾರ ಅಂತಂದರೆ ಈಗ ಟ್ರೂಪ್ಸು, ಕಾರ್ಗೋ ಪ್ಲೇನ್ಸ್ ಅರೇಂಜ್ ಮಾಡೋದು, ಕಾರ್ಗೋ ಶಿಪ್ಸ್ ಅರೇಂಜ್ ಮಾಡೋದು, ಫಂಡ್ ರೈಸ್ ಮಾಡೋದು, ಬಿಲ್ಡಿಂಗ್ಸ್ ರೀಕನ್ಸ್ಟ್ರಕ್ಟ್ ಮಾಡೋದು, ಈ ಥರ ವಿಷಯಗಳೆಲ್ಲ ಪರಿಹಾರ. ಈ 4 ರಾಷ್ಟ್ರಗಳು ಸುನಾಮಿ ಟೈಮಲ್ಲಿ ಒಟ್ಟಿಗೆ ಕೆಲಸ ಮಾಡಿತು. ಇದನ್ನು ಸುನಾಮಿ ಕೋರ್ ಗ್ರೂಪ್ ಅಂತ ಹೇಳ್ತಾರೆ. ಒನ್ಸ್ ಈ 2004ರಲ್ಲಿ ಸುನಾಮಿ ಆಯಿತು, ಆಮೇಲೆ ಅದಕ್ಕೆ ಈ 4 ರಾಷ್ಟ್ರಗಳು ಸೇರಿ ಪರಿಹಾರನೂ ಹುಡುಕಾಯಿತು, ಅದಾದ ತಕ್ಷಣ ಈ ಕೋರ್ ಗ್ರೂಪ್ ಏನಿದೆ ಈ 4 ರಾಷ್ಟ್ರಗಳದ್ದು, ಇದು ಡಿಸಾಲ್ವ್ ಆಗುತ್ತೆ. ಪ್ರಪಂಚದಲ್ಲಿರುವಂಥ ಬೇರೆ ರಾಷ್ಟ್ರಕ್ಕೆ ಈ ಒಂದು ಈಗ ಏನಾಯಿತು ಇದನ್ನೆಲ್ಲ ನೋಡಿ ತುಂಬ ಆಶ್ಚರ್ಯ ಆಗುತ್ತೆ. ಏನಕ್ಕೆ ಅಂದರೆ ಇಷ್ಟು ದಿನ 4 ರಾಷ್ಟ್ರಗಳು ಒಟ್ಟಿಗೆ ಕೆಲಸ ಮಾಡಬೇಕು ಅಂದರೆ ಅದರಲ್ಲೂ ಯಾವುದೋ ಒಂದು ರೀತಿಯ ಒಪ್ಪಂದ ಇರುತ್ತೆ, ಒಂದು ಅಗ್ರಿಮೆಂಟ್ ಇರುತ್ತೆ. ಬಟ್ ಮಾನವೀಯತೆಯ ದೃಷ್ಟಿಯಲ್ಲಿ 4 ರಾಷ್ಟ್ರಗಳು ಒಟ್ಟಿಗೆ ಕೆಲಸ ಮಾಡಿರೋದು ಇತಿಹಾಸದಲ್ಲೇ ತುಂಬ ತುಂಬ ರೇರ್. ಅದು ಎಲ್ಲ ರಾಷ್ಟ್ರಗಳು ತುಂಬ ಆಶ್ಚರ್ಯ ಪಡ್ತವೆ. 2006ರಲ್ಲಿ ಅವತ್ತಿನ ಜಪಾನ್ನ ಪ್ರೈಮ್ ಮಿನಿಸ್ಟರ್ ಶಿಂಜೋ ಅಬೆ ಅವರು ಯೋಚನೆ ಮಾಡ್ತಾರೆ, ಸುನಾಮಿ ಟೈಮಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ, ಇವಾಗ ಏನಕ್ಕೆ ನಾವು ಇಂಡಿಯಾ ಒಂದಾಗಬಾರ್ದು, ಒಂದಾಗಿ ಇಂಡೋ ಪೆಸಿಫಿಕ್ ರೀಜನಲ್ಲಿ ಒಟ್ಟಿಗೆ ಕೆಲಸ ಮಾಡಬಾರ್ದು ಅಂತ ಜಪಾನ್ನ ಅವತ್ತಿನ ಪ್ರೈಮ್ ಮಿನಿಸ್ಟರ್ ಶಿಂಜೋ ಅಬೆ ಯೋಚನೆ ಮಾಡ್ತಾರೆ. ಅವರು ಭಾರತದ ಅವತ್ತಿನ ಪ್ರಧಾನಿಯಾದ ಮನಮೋಹನ್ ಸಿಂಗ್ ಅವ್ರನ್ನ ಟೋಕಿಯೋಗೆ ಇನ್ವೈಟ್ ಮಾಡ್ತಾರೆ. 2006ರಲ್ಲಿ ಮನಮೋಹನ್ ಸಿಂಗ್ ಅವರು ಟೋಕಿಯೋ ಹೋಗ್ತಾರೆ. ಇಬ್ಬರು 2 ರಾಷ್ಟ್ರಗಳು ಒಂದು ಅಗ್ರಿಮೆಂಟ್ ಆಗುತ್ತೆ ಇಂಡೋ ಪೆಸಿಫಿಕ್ ರೀಜನಲ್ಲಿ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ. ಒಟ್ಟಿಗೆ ಕೆಲಸ ಮಾಡೋದು ಅಂದರೆ ಏನು ಅರ್ಥ ಅಂತಂದರೆ ಇವಾಗ ಒಟ್ಟಿಗೆ ಮಿಲಿಟರಿ ಡ್ರಿಲ್, ಇವಾಗ ನ್ಯಾವಲ್ ಬೇಸ್ ಅಂದ್ಕೊಳ್ಳಿ, ಯಾವುದೋ ಒಂದು ಇಂಡೋ ಪೆಸಿಫಿಕ್ ರೀಜನಲ್ಲಿ ಏನೋ ಒಂದು ಸಮಸ್ಯೆ, ಜಪಾನ್ಗೆ ಒಂದು ಸಮಸ್ಯೆನೋ, ಭಾರತಕ್ಕೊಂದು ಸಮಸ್ಯೆನೋ, ಒಂದು ವೇಳೆ ಭಾರತಕ್ಕೆ ಸಮಸ್ಯೆ ಇದ್ದರೆ ಜಪಾನ್ ಭಾರತಕ್ಕೆ ಸಪೋರ್ಟ್ ಮಾಡುತ್ತೆ, ಜಪಾನಿಗೆ ಸಮಸ್ಯೆ ಇದ್ದರೆ ಭಾರತ ಜಪಾನಿಗೆ ಸಪೋರ್ಟ್ ಮಾಡುತ್ತೆ, ನಮ್ಮ ನ್ಯಾವಲ್ ಬೇಸ್ನ ಅವ್ರು ಬಳಸ್ಬೋದು, ಅವರ ನ್ಯಾವಲ್ ಬೇಸ್ನ ನಾವು ಬಳಸ್ಬೋದು, ಈ ರೀತಿಯ ಒಂದು ಅಗ್ರಿಮೆಂಟು ಇಂಡೋ ಪೆಸಿಫಿಕ್ ರೀಜನಲ್ಲಿ ಏನಾದರೂ ಸಮಸ್ಯೆ ಆದರೆ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ. 2007ರಲ್ಲಿ US ಈ ಒಂದು ಗ್ರೂಪಲ್ಲಿ ಜಾಯ್ನ್ ಆಗಬೇಕು, ನಾನು ಇಂಡೋ ಪೆಸಿಫಿಕ್ ರೀಜನಲ್ಲಿ ನಿಮ್ಮ ಜೊತೆ ಇರ್ತೀನಿ ಅಂತ US ಮುಂದಾಗುತ್ತೆ, ಅವರು ಒಂದು ಇಂಟ್ರೆಸ್ಟ್ ವ್ಯಕ್ತಪಡಿಸ್ತಾರೆ. ಸೊ US ಜಾಯ್ನ್ ಆಗುತ್ತೆ. ಅದೇ ವರ್ಷ 2007ರಲ್ಲಿ ಫಿಲಿಪೈನ್ಸ್ನ ಮನಿಲಾದಲ್ಲಿ ಆಸಿಯಾನ್ ಫೋರಮ್ ಅಂತ ಒಂದು ಮೀಟಿಂಗ್ ನಡೆಯುತ್ತೆ. ಅಲ್ಲಿ ಸುಮಾರು ಸೌತ್ ಏಷ್ಯನ್ ರಾಷ್ಟ್ರಗಳು ಬರುತ್ತೆ, ಅದರಲ್ಲಿ ಆಸ್ಟ್ರೇಲಿಯಾ ಸಹ ಬಂದಿತ್ತು. ಸೊ ಆಸ್ಟ್ರೇಲಿಯಾನು ಈ 3 ರಾಷ್ಟ್ರಗಳು ಭಾರತ, ಜಪಾನ್, US ಜೊತೆ ನಾನು ಇಂಡೋ ಪೆಸಿಫಿಕ್ ರೀಜನಲ್ಲಿ ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಈ 4 ರಾಷ್ಟ್ರಗಳು ಆವಾಗ ಒಂದು ಒಪ್ಪಂದ ಆಗುತ್ತೆ, ಆ ಒಪ್ಪಂದನೇ ಕ್ವಾಡ್ ಅನ್ನೋದು. ಅದು ಕ್ವಾಡ್ 1.0 ಅಂತ ಹೇಳ್ಬೋದು. ಸೊ ಕ್ವಾಡ್ 1.0ನ ಅಜೆಂಡಾ, ಆ್ಯಕ್ಚುಲಿ ಇದು ಅಜೆಂಡಾ ಬಂದುಬಿಟ್ಟು ಚೈನಾ ಹಾಕುವಂಥ ಸ್ಟ್ರಾಟಜಿಗೆ ಒಂದು ಕೌಂಟರ್ ಸ್ಟ್ರಾಟಜಿನೇ ಈ 4 ರಾಷ್ಟ್ರಗಳು ಮಾಡುವಂಥದ್ದು. ಏನಕ್ಕೆ ಅಂದರೆ ಈ ಇಂಡೋ ಪೆಸಿಫಿಕ್ ರೀಜನಲ್ಲಿ ಚೈನಾ ಮಾಡುವಂತಹ ದಬ್ಬಾಳಿಕೆ ಜಪಾನ್ಗಂತೂ ಆಗ್ತಿರಲಿಲ್ಲ. ಚೈನಾ ಯಾವುದೇ ಒಂದು ಇಂಟರ್ನ್ಯಾಷನಲ್ ಲಾನ ಫಾಲೋ ಮಾಡ್ತಾಯಿರಲಿಲ್ಲ. ಈಗ ಇಂಟರ್ನ್ಯಾಷನಲ್ ಲಾ ಒಂದು ಮ್ಯಾರಿಟೈಮ್ ಬೌಂಡ್ರಿ, ಇಷ್ಟೇ ನಿನ್ನ ಜಾಗ, ಇದಾದಮೇಲೆ ಬೇರೆ ರಾಷ್ಟ್ರ ಅಂತ ಹೇಳಿದ್ರೆ ಚೈನಾ ಅದು ಕೇಳ್ತಿರಲಿಲ್ಲ. ಅದು ದಾಟಿದ ಮೇಲೆ ಬೇರೆ ಯಾವ್ದಾರು ಒಂದು ಆರ್ಟಿಫಿಷಿಯಲ್ ಆಗಿ ಒಂದು ದ್ವೀಪ ಮಾಡೋದು, ಆ ದ್ವೀಪನೂ ನಮ್ಮದೇ ಅಂತ ಹೇಳೋದು, ಈ ಏರಿಯಾ ಇನ್ನೂ ಏನೋ ಈ ಏರಿಯಾ ಪೂರ್ತಿ ನಮ್ಮದೇ ಅಂತ ಹೇಳೋದು, ಅಲ್ಲಿ ಸುಮಾರು ವಾರ್ಶಿಪ್ನ ನಿಲ್ಲಿಸೋದು, ಈ ರೀತಿ ಚೈನಾ ಆ ಪೆಸಿಫಿಕ್ ಇಂಡೋ ಪೆಸಿಫಿಕ್ ರೀಜನಲ್ಲಿ ಬಹಳ ದಬ್ಬಾಳಿಕೆಯನ್ನು ತೋರಿಸ್ತಾ ಇತ್ತು. ಇದು ಜಪಾನಿಗೆ ಸರಿ ಅನ್ನಿಸ್ತಾ ಇರಲಿಲ್ಲ. ಈ 4 ರಾಷ್ಟ್ರಗಳು ಒಂದಾಗಿ ಚೈನಾ ಮಾಡುವಂತಹ ಸ್ಟ್ರಾಟಜಿಗೆ ಇಂಡೋ ಪೆಸಿಫಿಕ್ ರೀಜನಲ್ಲಿ ಒಂದು ಕೌಂಟರ್ ಸ್ಟ್ರಾಟಜಿ ಕೊಡಬೇಕು ಅಂತಲೇ ಈ ಕ್ವಾಡ್ ಅಂತ ಗ್ರೂಪನ್ನು ಫಾರ್ಮ್ ಮಾಡ್ತಾರೆ.
ಸೊ ಚೈನಾಗಿದ್ದು ಸರಿ ಅನಿಸ್ಲಿಲ್ಲ, ಅವರು ಈ ಕ್ವಾಡ್ನ ಏಷ್ಯಾದ ನ್ಯಾಟೋ ಪಡೆ ಅಂತ ಅದು ವಿಮರ್ಶೆ ಮಾಡ್ತಾರೆ. ಸೊ ಅವರಿಗಿದು ಸರಿ ಅನ್ನಿಸ್ತಾ ಇರಲಿಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಯನ್ನು ಕೊಡ್ತಾಯಿದ್ರು. ಅದು ನಿಯರ್ಲಿ ಒಂದು 10 ವರ್ಷ ತನಕ ಕ್ವಾಡ್ ಇನ್ಯಾಕ್ಟಿವ್ ಆಗೇ ಇತ್ತು. 2007ರಲ್ಲಿ ಶುರು ಮಾಡಿದ್ರು ಸಹ ಇನ್ಯಾಕ್ಟಿವ್ ಆಗೇ ಇತ್ತು ಕ್ವಾಡು. ಅದು ಮಧ್ಯದಲ್ಲಿ ಜಪಾನ್ನ ಪ್ರೈಮ್ ಮಿನಿಸ್ಟರ್ ಸಹ ಚೇಂಜ್ ಆಗ್ತಾರೆ. ಆಮೇಲೆ 2016 ಆಗುತ್ತೆ, 16ರಲ್ಲಿ ಚೈನಾದ ಪ್ರೆಸಿಡೆಂಟ್ ಆಗಿ ಕ್ಷೀ ಜಿನ್ಪಿಂಗ್ ಅವರು ಆಗ್ತಾರೆ. ಅವ್ರು ಇನ್ನೂ ಅಗ್ರೆಸಿವ್ ಆಗಿರ್ತಾರೆ, ಇಂಡೋ ಪೆಸಿಫಿಕ್ ರೀಜನಲ್ಲಿ ಇನ್ನೂ ಜಾಸ್ತಿ ದಬ್ಬಾಳಿಕೆಯನ್ನು ತೋರಿಸ್ತಾರೆ. ಸೊ ಮತ್ತೆ 2017ರಲ್ಲಿ ಶಿಂಜೋ ಅಬೆ ಅವರೇ ಜಪಾನ್ ಅವ್ರ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಆವಾಗ ಮತ್ತೆ ನಮ್ಮ ಮೋದಿಜಿಯವ್ರನ್ನ ಮತ್ತೆ ಜಪಾನಿಗೆ ಕರೀತಾರೆ. ಟೋಕಿಯೋದಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಆವಾಗ ಅವ್ರು ಹೇಳ್ತಾರೆ ಚೈನಾದವರು ಜಾಸ್ತಿ ಇಂಡೋ ಪೆಸಿಫಿಕ್ ರೀಜನಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ನಾವು ಕ್ವಾಡ್ನ ಮತ್ತೆ ಆಕ್ಟಿವೇಟ್ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ 2017ರಲ್ಲಿ ಮತ್ತೆ ಫಿಲಿಪೈನ್ಸ್ನ ಮನಿಲಾದಲ್ಲೊಂದು ಮೀಟಿಂಗ್ ಆಗುತ್ತೆ, ಅದರಲ್ಲಿ ಸುಮಾರು ರಾಷ್ಟ್ರಗಳ ಜೊತೆ 4 ರಾಷ್ಟ್ರಗಳು ಯುನೈಟೆಡ್ ಸ್ಟೇಟ್ಸ್ ಇಂಡಿಯಾ ಜಪಾನ್ ಆಸ್ಟ್ರೇಲಿಯಾ 4 ರಾಷ್ಟ್ರಗಳು ಮತ್ತೆ ಮೀಟಾಗಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ, ನಾವು ಕ್ವಾಡ್ 2.0ನ ಆಕ್ಟಿವೇಟ್ ಮಾಡಬೇಕು ಅಂತ ಹೇಳ್ತಾರೆ. ಅದಾದಮೇಲೆ 2017 ಆದಮೇಲೆ 2018 19 20 ಈ 3 ವರ್ಷಗಳಲ್ಲಿ 3 ಮೀಟಿಂಗ್ ಈ 4 ರಾಷ್ಟ್ರಗಳು ಮಾಡುತ್ತೆ. ಆಮೇಲೆ 2021 ಮಾರ್ಚಲ್ಲಿ ದ ಫಸ್ಟ್ ಸಮ್ಮಿಟ್ ಆಫ್ ಕ್ವಾಡ್ ಅನ್ನೋದು ಅಫಿಷಿಯಲಾಗಿ ನಡೆಯುತ್ತೆ, ಅದು ಕ್ವಾಡ್ 2.0 ಅಂತ ಹೇಳ್ತಾರೆ. ಅಲ್ಲಿಗೆ ಕ್ವಾಡ್ನ ಅಜೆಂಡಾ ಬಂದುಬಿಟ್ಟು ಚೈನಾ ಮಾಡುವಂಥ ಸ್ಟ್ರಾಟಜಿಗೆ ಒಂದು ಕೌಂಟರ್ ಸ್ಟ್ರಾಟಜಿ ಮಾಡಿದೆ. ಇವಾಗ ಸೌತ್ ಕೊರಿಯಾದ ಹೊಸ ಲೇಟೆಸ್ಟ್ ಪ್ರೆಸಿಡೆಂಟ್ ಬಂದುಬಿಟ್ಟು ನಾವು ಕ್ವಾಡ್ಗೆ ಮೆಂಬರ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಏನಕ್ಕೆ ಅಂದರೆ ಇದರ ಬ್ಯಾಕ್ಗ್ರೌಂಡ್ ನಾವು ಅರ್ಥ ಮಾಡ್ಕೊಳ್ಳೋಣ. ಸೌತ್ ಕೊರಿಯಾದ ಪ್ರೆಸಿಡೆಂಟ್ಗೆ ನಾರ್ತ್ ಕೊರಿಯಾ ಈ ಪೆಸಿಫಿಕ್ ರೀಜನಲ್ಲಿ ಮಾಡುವಂತಹ ಮಿಸೈಲ್ ಟೆಸ್ಟು ನ್ಯೂಕ್ಲಿಯರ್ ಟೆಸ್ಟ್ ಇದೆಲ್ಲ ಆಗಲ್ಲ. ಅವರೊಂದು ಸ್ಟೇಟ್ಮೆಂಟ್ ಕೂಡ ಕೊಡ್ತಾರೆ, ನಾನು ಪ್ರೆಸಿಡೆಂಟ್ ಆದರೆ ನಾರ್ತ್ ಕೊರಿಯಾ ಮಾಡುವಂಥ ಈ ರೀತಿಯ ಚಟುವಟಿಕೆಗಳನ್ನ ನಾನು ಎನ್ಕರೇಜ್ ಮಾಡಲ್ಲ ಅಂತ ಹೇಳಿ. ಹಾಗಾಗಿ ಒಂದು ವೇಳೆ ಸೌತ್ ಕೊರಿಯಾ ಕ್ವಾಡ್ಗೆ ಜಾಯ್ನ್ ಆಯಿತು ಅಂದ್ಕೊಳ್ಳಿ, ಸೌತ್ ಕೊರಿಯಾ ಏನು ಅಂದ್ಕೊಳ್ಳುತ್ತೆ, ಕ್ವಾಡ್ ರಾಷ್ಟ್ರಗಳು ಸೌತ್ ಕೊರಿಯಾಗೂ ನಾರ್ತ್ ಕೊರಿಯಾಗೂ ಏನಾದ್ರು ಒಂದು ಸಮಸ್ಯೆ ಆಯಿತು, ಯುದ್ಧ ಬಂತು ಅಂತಂದರೆ ಈ ಕ್ವಾಡ್ ರಾಷ್ಟ್ರಗಳು ಸೌತ್ ಕೊರಿಯಾಗೆ ಸಪೋರ್ಟ್ ಮಾಡುತ್ತೆ ಅಂತ ಅಂದ್ಕೊಳ್ಳುತ್ತೆ. ಬಟ್ ಅದು ರಿಯಾಲಿಟಿ ಅಲ್ಲ. ಏನಕ್ಕೆ ಅಂದರೆ ಕ್ವಾಡ್ನ ಅಜೆಂಡಾ ನಾರ್ತ್ ಕೊರಿಯಾನ ವಿರುದ್ಧ ಅಲ್ಲ, ಚೈನಾ ವಿರುದ್ಧ. ಒಂದು ವೇಳೆ ಕ್ವಾಡ್ ರಾಷ್ಟ್ರಗಳು ಸೌತ್ ಕೊರಿಯಾಗೆ ಏನಾದ್ರು ಸಮಸ್ಯೆ ಬಂತು ಅಂತ ಸಪೋರ್ಟ್ ಮಾಡಿದ್ರೆ ಕ್ವಾಡ್ನ ಅಜೆಂಡಾನೇ ಚೇಂಜ್ ಆದಂಗೆ. ಸೊ ಖಂಡಿತ ಕ್ವಾಡ್ ರಾಷ್ಟ್ರಗಳು ಸೌತ್ ಕೊರಿಯಾ ನಾರ್ತ್ ಕೊರಿಯಾ ಸಮಸ್ಯೆ ಬಂದರೆ ಸೌತ್ ಕೊರಿಯಾಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದಕ್ಕೆ ಎಕ್ಸಾಂಪಲ್ ಕೊಡಬೇಕು ಅಂದರೆ ಇಂಡಿಯಾ ಪಾಕಿಸ್ತಾನ್ ಯುದ್ಧ ಆಗುತ್ತೆ, ಸಮಸ್ಯೆ ಆಗುತ್ತೆ. ಕ್ವಾಡ್ ರಾಷ್ಟ್ರಗಳು ಯಾವುದೂ ಇಂಡಿಯಾಗೆ ಸಪೋರ್ಟ್ ಮಾಡಲ್ಲ. ಏನಕ್ಕೆಂದರೆ ಈ ಕ್ವಾಡಲ್ಲಿರುವಂಥ ಒಪ್ಪಂದ ಇಂಡೋ ಪೆಸಿಫಿಕ್ ರೀಜನಲ್ಲಿ ಏನಾದರೂ ಸಮಸ್ಯೆ ಬಂತು, ಅದು ಚೈನಾದಿಂದ ಏನಾದರೂ ಸಮಸ್ಯೆ ಬಂತು ಅಂತಂದರೆ ಚೈನಾವನ್ನು ಅಪೋಸ್ ಮಾಡಬೇಕು, ಕೌಂಟರ್ ಸ್ಟ್ರಾಟಜಿ ಮಾಡಬೇಕು ಅನ್ನೋದೇ ಈ ಕ್ವಾಡ್ನ ಉದ್ದೇಶ. ಬಟ್ ಆ ಕ್ವಾಡ್ ಅಜೆಂಡಾದಲ್ಲಿ ಇಲ್ಲೂ ಚೈನಾ ಅಂತ ಮೆನ್ಷನ್ ಮಾಡಿರಲ್ಲ, ಬಟ್ ಏನೋ ತುಂಬ ಇಂಡೈರೆಕ್ಟ್ ಆಗಿ ಚೈನಾ ಮಾಡುವಂಥ ಚಟುವಟಿಕೆಗಳನ್ನ ಹೈಲೈಟ್ ಮಾಡಿರ್ತಾರೆ. ಅದು ಯಾರು ಓದಿದ್ರು ಗೊತ್ತಾಗುತ್ತೆ, ಅದು ಚೈನಾ ವಿರುದ್ಧ ಇರುವಂಥ ಒಂದು ಕೌಂಟರ್ ಸ್ಟ್ರಾಟಜಿ ಅನ್ನೋದು ಅಂತ. ಅದೇ ರೀತಿ ಒಂದು ವೇಳೆ ಸೌತ್ ಕೊರಿಯಾ ಕ್ವಾಡ್ಗೆ ಜಾಯ್ನ್ ಆಯಿತು ಅಂದ್ಕೊಳ್ಳಿ, ಚೈನಾಗೆ ಖಂಡಿತ ಅದು ಇಷ್ಟ ಆಗಲ್ಲ. ಸೌತ್ ಕೊರಿಯಾಗೂ ಚೈನಾಗೂ ಇವಾಗ ಇರುವಂಥ ರಿಲೇಷನ್ಶಿಪ್ ತುಂಬ ಸಮಸ್ಯೆ ಅಲ್ಲಿಂತ ಸಮಸ್ಯೆ ಇದೆ, ಬಟ್ ಸ್ಟಿಲ್ ಟ್ರೇಡಿಂಗ್ ಅಂತ ತೊಗೊಂಡ್ರೆ, ವ್ಯಾಪಾರ ಅಂತ ತೊಗೊಂಡ್ರೆ ಸೌತ್ ಕೊರಿಯಾಗೆ ಇರುವಂತಹ ಬಿಗ್ಗೆಸ್ಟ್ ಟ್ರೇಡಿಂಗ್ ಪಾರ್ಟ್ನರ್ ಬಂದುಬಿಟ್ಟು ಚೈನಾ. ಸೊ ಒಂದು ವೇಳೆ ಸೌತ್ ಕೊರಿಯಾ ಕ್ವಾಡಲ್ಲಿ ಸೇರಿದ್ರೆ ಚೈನಾಗೆ ಅದು ಸರಿ ಅನಿಸಲ್ಲ, ಏನಕ್ಕೆಂದರೆ ಕ್ವಾಡ್ ಚೈನಾ ವಿರುದ್ಧ ಅಂತ ಅವ್ರಿಗೂ ಗೊತ್ತು. ಸೊ ಸೌತ್ ಕೊರಿಯಾನು ಚೈನಾ ವಿರುದ್ಧ ಹೋಗ್ತಿದ್ದಾರೆ ಅಂತ ಹೇಳಿ ವ್ಯಾಪಾರ ಸೌತ್ ಕೊರಿಯಾ ಜೊತೆ ವ್ಯಾಪಾರವನ್ನು ತುಂಬ ಕಮ್ಮಿ ಮಾಡ್ಕೋತಾರೆ. ಅದೇ ರೀತಿ ನಾರ್ತ್ ಕೊರಿಯಾಗೂ ಸೌತ್ ಕೊರಿಯಾಗೂ ಆಗಲ್ಲ, ಸೌತ್ ಕೊರಿಯಾ ಆವಾಗ ನಾರ್ತ್ ಕೊರಿಯಾ ಹಾಗೂ ಚೈನಾ ನಡುವೆ ಸ್ಯಾಂಡ್ವಿಚ್ ಆಗೋದು ಕನ್ಫರ್ಮ್. ಇನ್ನು ಕೆಲವು ದಿನಗಳಲ್ಲಿ ಜೋ ಬೈಡನ್ ಅವರು ಸೌತ್ ಕೊರಿಯಾ ಹೋಗ್ತಾರೆ, ಅಲ್ಲಿರೋ ಲೇಟೆಸ್ಟ್ ಪ್ರೆಸಿಡೆಂಟ್ನ ಮೀಟ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋದ ತಕ್ಷಣ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ ಅಂತ ನಾವು ನೋಡಬೇಕು. ಅದೇ ರೀತಿ ಟೋಕಿಯೋದಲ್ಲಿ ಕ್ವಾಡ್ನ ಒಂದು ಮೀಟಿಂಗ್ ಒಂದು ಇದೆ ಈ ತಿಂಗಳು, ಅದರಲ್ಲಿ ಸೌತ್ ಕೊರಿಯಾ ಒಂದು ಅಬ್ಸರ್ವರ್ ಆಗಿ ಹೋಗ್ತಾರಾ ಅಥವಾ ಮೆಂಬರ್ ಆಗ್ತಾರಾ ಅನ್ನೋದನ್ನ ನಾವು ಕಾದು ನೋಡೋಣ. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಟಿವ್ ವಿಡಿಯೋಯಿಂದ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.